ನೀವು ಎಲ್ಲಿಂದಾದರೂ ಬಂದರೂ ಕನ್ನಡವನ್ನು ಕಲಿಯೋದು ಬಹಳ ಮುಖ್ಯವಾದಂತಹ ಕೆಲಸ. ಕಸ್ತೂರಿ ನುಡಿಯಿದು ಕರುಣಾಡು ಮಣ್ಣಿದು ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ನಾಗನಾಥಪುರ ವಾರ್ಡಿನ ಹಲವು ಅಪಾರ್ಟ್ಮೆಂಟ್ಗಳಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ ಚಾಲನೆ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಬಿಬಿಎಂಪಿ ನಿಕಟಪೂರ್ವ ಸದಸ್ಯರಾದ ವಿ ಶಾಂತಬಾಬು ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆದ ರಾಜ್ಯೋತ್ಸವದ ಸಂಭ್ರಮ. ನಾಗನಾಥಪುರ ವಾರ್ಡಿನ ವಿವಿಧ ಅಪಾರ್ಟ್ಮೆಂಟ್ಗಳಾದ ಶೋಭಾ ಅಪಾರ್ಟ್ಮೆಂಟ್, ಎಸ್ಎಲ್ವಿ ಅಪಾರ್ಟ್ಮೆಂಟ್ ಹಾಗೂ ಮಹಾವೀರ ಅಪಾರ್ಟ್ಮೆಂಟ್ಗಳಲ್ಲಿ ಅಪಾರ್ಟ್ಮೆಂಟ್ ನಿವಾಸಿಗಳು ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು. ಕನ್ನಡ ರಾಜ್ಯೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಎಂ ಕೃಷ್ಣಪ್ಪ ಮಾತನಾಡುತ್ತಾ, ನಾವೆಲ್ಲರೂ ಭಾರತೀಯರು, ಎಲ್ಲಿ ಬೇಕಾದರೂ ವಾಸ ಮಾಡಬಹುದು. ಆದರೆ ನಾವು ವಾಸ ಮಾಡುವ ಹಾಗೂ ನೆಲೆಸುವ ನೆಲದ ಭಾಷೆಯನ್ನು ಕಲಿಯಬೇಕು. ಆ ನೆಲದ ಭಾಷೆಯಲ್ಲಿ ವ್ಯವಹರಿಸಬೇಕು. ಆ ನೆಲದ ಭಾಷೆಯನ್ನು ಗೌರವಿಸಬೇಕು. ಇದು ನಮ್ಮ ಕರ್ತವ್ಯವಾಗಿದೆ. ಆದುದರಿಂದ ನೀವುಗಳು ಯಾವುದೇ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿ, ಆದರೆ ನಮ್ಮ ಕನ್ನಡ ಭಾಷೆಯನ್ನು ಮೊದಲು ಕಲಿಯಿರಿ. ಕನ್ನಡ ಭಾಷೆಯನ್ನು ಗೌರವಿಸಿ, ಕನ್ನಡಾಂಬೆಯನ್ನು ಪೂಜಿಸಿ, ಕನ್ನಡಿಗರಾಗಿ ಬಾಳಬೇಕು ಎಂಬುದಾಗಿ ತಿಳಿಸಿದರು. ನಿಮಗೆ ಅವರ ಬಗ್ಗೆ ಪರಿಚಯವನ್ನ ಮಾಡ್ತಿದ್ದಾರೋ ಅದಕ್ಕೆ ನಾನು ಅವ್ರಿಗೆ ಯಾವಾಗಲೂ ನಮ್ಮ ಯಾವ ರಾಜ್ಯದಿಂದ ಬಂದಿದ್ದೀರ, ಯಾವ ಡಿಸ್ಟಿಕ್ ಇಂದ ಬಂದಿದ್ದೀರ ಅನ್ನೋ ಪ್ರಶ್ನೆನೇ ಅಲ್ಲ. ನೀವು ಎಲ್ಲಿಂದಾದರೂ ಬಂದರೂ ಕನ್ನಡವನ್ನ ಕಲಿಯೋದು ಬಹಳ ಮುಖ್ಯವಾದಂತಹ ಕೆಲಸ. ಕಾರಣ ನಿಮ್ಗೆ ಯಾರಾದರೂ ಅಂಗಡಿ ಹತ್ರ ಹೊಗಳಿದ್ರೂ ಗೊತ್ತಾಗಲ್ಲ ಕನ್ನಡದಲ್ಲಿ, ಬೈದ್ರೂ ಗೊತ್ತಾಗಲ್ಲ, ಕನ್ನಡ ಗೊತ್ತಿಲ್ಲ ಅಂದ್ರೆ ತುಂಬಾ ಸಮಸ್ಯೆಗೆ ನಿಮ್ಗೆ ತೊಂದರೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಭಾಷೆ, ಹೊರಗಡೆ ನಮ್ಮ ಭಾಷೆ ಕನ್ನಡ ಭಾಷೆಯನ್ನ ಮಾತಾಡಿ ಎಲ್ಲರ ಮನಸ್ಸನ್ನ ಗೆಲ್ಲುವಂತ ಕೆಲಸ ಮಾವೀರಲ್ಲಿ ಮಾಡ್ತೀವಿ. ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ಮಾಜಿ ಸದಸ್ಯರಾದ ವಿ ಶಾಂತಬಾಬು ಮಾತನಾಡುತ್ತಾ, ಕನ್ನಡ ಬಾರದವರಿಗೆ ಕನ್ನಡ ಕಲಿಸುವ ಕೆಲಸಗಳನ್ನು ಇಲ್ಲಿಯ ಅಪಾರ್ಟ್ಮೆಂಟ್ ಕನ್ನಡ ನಿವಾಸಿಗಳು ಮಾಡುತ್ತಿದ್ದಾರೆ. ಇದು ಒಳ್ಳೆಯ ಕೆಲಸವಾಗಿದೆ. ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಕನ್ನಡ ಭಾಷೆಯ ಕಲಿಕೆ ಮತ್ತು ಕನ್ನಡ ನಾಡಿನ ನೆಲಜಲದ ಬಗ್ಗೆ ಅಭಿಮಾನವನ್ನು ಬೆಳೆಸಿಕೊಳ್ಳುವುದು ಬಹಳ ಮುಖ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಶಾಸಕ ಎಂ ಕೃಷ್ಣಪ್ಪ ಹಾಗೂ ಬಿಬಿಎಂಪಿ ಮಾಜಿ ಸದಸ್ಯ ವಿ ಶಾಂತಬಾಬು ಅವರಿಗೆ ಗುಂಡಿ ರಸ್ತೆಗಳು, ಟ್ರವರ್ ಜಾಮ್, ಸಾನೇಟರಿ, ಕಾವೇರಿ ನೀರು ಬರುತ್ತಿಲ್ಲ ಇತ್ಯಾದಿ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸುವಂತೆ ಅಪಾರ್ಟ್ಮೆಂಟ್ ನಿವಾಸಿಗಳು ಮನವಿ ನೀಡಿದರು. ಮನವಿಯನ್ನು ಸ್ವೀಕರಿಸಿದ ಶಾಸಕ ಎಂ ಕೃಷ್ಣಪ್ಪ ಮಾತನಾಡುತ್ತಾ, ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ನಾನು ಈ ಭಾಗದಲ್ಲಿ ಮಾಡಿದ್ದೀನಿ. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹರಿಸಲು ಕ್ರಮವಹಿಸುತ್ತೀನಿ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲಾ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ರಸ್ತೆ ಗುಂಡಿಗೆಗಳ ಸರಿ ಮಾಡಲು ಹಣ ಕೊಡುತ್ತಿಲ್ಲ ಎಂಬುದಾಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ನಾಗನಾಥಪುರ ಬಿಜೆಪಿ ಹಿರಿಯ ಮುಖಂಡರಾದ ಶಿವಾರೆಡ್ಡಿ, ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಕೇಶವರಾಜ್ ಗೌಡ, ಬಿಜೆಪಿ ಮುಖಂಡರಾದ ವಿ ಬಾಬು, ನಾಗನಾಥಪುರ ಬಿಜೆಪಿ ಮುಖಂಡರಾದ ಎಸ್ ಮುನಿರಾಜ್ ಹಾಗೂ ಅಪಾರ್ಟ್ಮೆಂಟ್ ನಿವಾಸಿಗಳು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಅಪಾರ್ಟ್ಮೆಂಟ್ ನಿವಾಸಿಗಳು ಕನ್ನಡದ ಗೀತೆಗಳು, ಭರತನಾಟ್ಯ, ನಾಟಕ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆವೀಡು, ಉಳಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಚರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಹಾಡಾಗಲಿ
ಮೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ ಅಪಾರ್ಟ್ಮೆಂಟಿನ ಎಲ್ಲ ಹಿರಿಯರೇ, ಸ್ನೇಹಿತರೇ, ಶ್ರದ್ಧೆಯ ತಾಂದಿರ ಆತ್ಮೀಯ ಗೆಳೆಯರು, ಅಧ್ಯಕ್ಷರಂತ ಡಾಕ್ಟರ್ ರವಿಯವರೇ, ಎಲ್ಲ ಅಸೋಸಿಯೇಷನ್ನ ಸದಸ್ಯರೇ, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾನ್ಸರ್ಟ್ ಶಾಂತಾಬಾಬುವರೇ, ಬಾಬುವರೇ, ನಮ್ಮ ಕ್ಷೇತ್ರದ ಅಧ್ಯಕ್ಷರಂತ ಕೇಶವರವರೇ, ಒಂದು ರೀತಿ ಬಹಳ ಸಂತೋಷ ಆಗ್ತದೆ. ಯಾಕೆಂದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಯಾವ ರಾಜ್ಯದಿಂದ ಬಂದರೂ ಸರಿ, ಯಾವ ಜಿಲ್ಲೆಯಿಂದ ಬಂದರೂ ಸರಿ, ನಮ್ಮ ಕರ್ನಾಟಕದ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುವುದಕ್ಕೆ ತಮಗೆಲ್ಲರಿಗೂ ನಾವು ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ. ಕನ್ನಡ ಬಹಳ ಈಸಿಯಾಗಿ ಕಲಿಯುವಂತ ಭಾಷೆ. ಯಾಕೆ ಕನ್ನಡವನ್ನ ನಾನು ಎಲ್ಲರಿಗೂ ಬಹಳ ಪ್ರೀತಿಯಿಂದ ಕೇಳ್ತೀನಿ ಅಂತಂದ್ರೆ, ಇವೆಲ್ಲ ಓದ್ತಿರ್ತೀವಿ ಮೆಟ್ರೋದಲ್ಲೋ ಅಥವಾ ಎಲ್ಲ ಮಾಡಲ್ಲ, ಅವರು ಕನ್ನಡದಲ್ಲಿ ನಿಮ್ಮನ್ನ ಹೊಗಳಿದ್ರು ಗೊತ್ತಾಗಲ್ಲ, ಕನ್ನಡದಲ್ಲಿ ನಿಮ್ಗೆ ಹೇಳಿದ್ರು ಗೊತ್ತಾಗಲ್ಲ. ಅದಕ್ಕೋಸ್ಕರ ಕನ್ನಡ ಕಲಿಯೋದು ಎರಡು ನಿಮಗೆ ಅನುಕೂಲ. ಬಹಳ ನೀವು ಎಲ್ಲಿಂದ ಬಂದಿದ್ದೀರ ಅನ್ನೋದಕ್ಕಿಂತ ಜಾಸ್ತಿ ಎಲ್ಲ ನಮ್ಮ ಭಾರತ ದೇಶ. ನಿಮ್ಮ ಭಾಷೆ ಎಲ್ಲಿಂದ ಬಂದರೂ ಆ ಭಾಷೆ ನಿಮ್ಮ ಮನೆಗೆ ಸೀಮಿತವಾಗಿರಲಿ, ಹೊರಗಡೆ ನಮ್ಮ ಕನ್ನಡ ಭಾಷೆ ಪರ್ಮನೆಂಟ್ ಆಗಿರಲಿಕ್ಕೆ ತಮ್ಮನ್ನೆಲ್ಲ ಬಹಳ ಪ್ರೀತಿಯಿಂದ ಕೇಳ್ಕೊಳ್ತೀವಿ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವಿ, ಕನ್ನಡ ಹಾಡಿಸು, ಕೇಳಿಸು, ಪ್ರೀತಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಯಾರಿಹರು ನಿಮ್ಮಲ್ಲಿ ಮದಕರಿಯ ನಾಯಕ, ಕೆಚ್ಚೆದೆಯ ಯಜ್ಜಮಾನ ರಣಧೀರರು ನುಡಿದಾಸರು, ಉಳಿದಿರುವುದು ನಿಮ್ಮಲ್ಲಿ ಹೊಯ್ಸಳರ ಕಿಡಿಗಳು, ಹೊನ್ನ ಮಳೆ ಸುರಿಸಿದ ಹರಿರಾಯರ ತೋಳ್ಬಲಗಳು. ಏಳಿರಿ ಏಳಿರಿ, ಈ ಪ್ರಾರ್ಥನೆಯ ಕೇಳಿರಿ, ಕಲಿಯಿರಿ, ದುಡಿಯಿರಿ, ಉಳಿಸಿರಿ, ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆ ಬೀಡು, ಇಳಿಸದಿರು ಈ ಹೆಸರ, ಈ ಹೆಸರ.